ನಮ್ಮ ಜನ ಇಲ್ಲಿದೆ ಎಕ್ಸ್ಪ್ಲೋರ್ ಮಾಡಿಲ್ಲ, ಅಲ್ಲಿದೆ ಯಾಕೆ ಎಕ್ಸ್ಪ್ಲೋರ್ ಮಾಡೋಣ, ಫಸ್ಟ್ ಇಲ್ಲಿದ್ದು ಮಾಡೋಣ, ನಮ್ಮೂರು ನಾವು ನೋಡೋಣ, ಆಮೇಲೆ ಬೇರೆಯವ್ರು ನೋಡೋಣ. ಮತ್ತೆ ಭಾಳ ದಿವಸ ಕ್ಯಾಮ್ರಾ ಮುಂದೆ ನಿಂತು ಮಾತೇ ಬರೋರು ಹೊರಗೆ. ಓಕೆ, ಸೊ ವಾಟ್ಸಪ್ ಮೈ ರೌಡಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ವೆಲ್ಕಮ್ ಬ್ಯಾಕ್ ಟು ಅನದರ್ ರೇನ್ ವ್ಲಾಗ್. ಇವತ್ತಿಂದ ವ್ಲಾಗ್ ಏನಪ್ಪ ಅಂದ್ರೆ, ಆಲ್ರೆಡಿ ನಮ್ಮ ಸೈಡ್ ಎಲ್ಲ ಕಡೆ ಹೆವಿ ಮಳೆ ಆಗ್ಲತ್ತ ಕಂಪೇರ್ ಟು ಪ್ರೀವಿಯಸ್ ಇಯರ್. ಈ ಸಲ ಜಾಸ್ತಿ ಮಳೆ ಬರತ್ತೆ ಎಲ್ಲ ಕಡೆ. ಈ ಕ್ಲೈಮೇಟಿಗೆ ಒಂದು ಬೆಸ್ಟ್ ಏನಂತಾರೆ, ಒಂದು ಬೆಸ್ಟ್ ವ್ಯೂ ಬೇಕಪ್ಪ ಅಂದ್ರೆ, ಓಕೆ ನೀವು ಆಲ್ಮೋಸ್ಟ್ ಗುಲ್ಬರ್ಗದವ್ರು ಇದ್ದೀರಪ್ಪ ಅಂದ್ರೆ, ಗುಲ್ಬರ್ಗದೊಳಗೆ ಈ ಕ್ಲೈಮೇಟಿಗೆ ಒಂದು ಬೆಸ್ಟ್ ವ್ಯೂ ಪಾಯಿಂಟ್ ಏನಪ್ಪ ಅಂದ್ರೆ ಪೀಸ್ ಪಾಯಿಂಟ್. ಓಕೆ, ಪೀಸ್ ಪಾಯಿಂಟ್ ಅಂತ ಕುಸ್ನೂರು ಗುಡ್ಡ ಆಲ್ಮೋಸ್ಟ್ ಗೊತ್ತದ, ಗುಲ್ಬರ್ಗದವ್ರು ಇದ್ದಾರೆ. ಮೋಸ್ಟ್ ಫೇಮಸ್ ಅದ, ಭಾಳ ಫೇಮಸ್ ಅದ, ಕಪಲ್ಸಿಗೂ ಫೇಮಸ್ ಅದ, ನಮ್ಮಂಥ ಫ್ರೆಂಡ್ಸಿಗೂ ಭಾಳ ಫೇಮಸ್ ಅದ. ಸೊ ಈಗ ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ನೋಡಿ ಫಸ್ಟ್ ವ್ಯೂ ನೋಡೋದದ. ನಾನು ಇಲ್ಲಿ ಇವತ್ತಿನ ಹವಾಮಾನ ವರದಿ ಏನಪ್ಪ ಅಂದ್ರೆ, ಶಾಲಾ ಕಾಲೇಜುಗಳು ರಜೆ ಅದಾವೆ ಇವಾಗ. ಎದಕ್ಕಪ್ಪ ಅಂದ್ರೆ ದ ರೀಸನ್ ಇಸ್ ರೇನ್, ದ ರೀಸನ್ ಇಸ್ ಫಕಿಂಗ್ ರೇನ್. ಸ್ವಲ್ಪ ಚೇಂಜ್ ಆಗ್ಯದ, ಈಗ ನಾವು ಬೇರೆ ಕಡೆ ಹೊಂಟೀವಿ ಅಷ್ಟೇ ಮತ್ತೇನಿಲ್ಲ. ಈಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ನೋಡ್ರಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ ನನಗೂ ಆ ಜಾಗದ ಗೊತ್ತಿಲ್ಲ. ಓಕೆ, ಪ್ಲ್ಯಾನ್ ಒಳಗೆ ಮತ್ತೆ ಚೇಂಜ್ ಆಗ್ಯದ. ಈಗ ನಾವು ವಾಪಸ್ ಅಲ್ಲೇ ಹೊಂಟೀವಿ. ನೋಡಿ ಅಲ್ಲೇ ಹೊಡಿ, Which time? Every day I had a vision and I believe in myself. People call it arrogant, I call it fucking confident. ಇವಾಗ ಏನಾಯ್ತಪ್ಪ ಅಂದ್ರೆ, ಈಗ ನಾವು ಒಂದು ಪ್ಲೇಸಿಗೆ ಹೊಂಟಿದ್ವಿ. ಆ ಪ್ಲೇಸಿಗೆ ಹೋದ್ರೆ ಹೋಗಮ್ಮ ಇಲ್ಲ ಸಾರಿ ಕ್ಯಾನ್ಸಲ್ ಆಗಲಿ, ಈಗ ಹೊಂಟಿ ನಾವು. ಬಟ್ ಏನಾಗ್ತದೆ, ನೈಟ್ ಆಗಿದೆ ಆಲ್ರೆಡಿ. ಅಲ್ಲಿ ಹೋಗೋಷ್ಟಿಗೆ ಮತ್ತಿಟ್ಟು ಕತ್ಲಾಯ್ತಪ್ಪ, ಆ ವ್ಯೂ ಸಿಗೋಂಗಿಲ್ಲ. ಸೊ ಹಾಗಾಗಿ ಸುಮ್ಮನೆ ನಿಂತೀವಿ ಸೀನ್ ಎಂಜಾಯ್ ಮಾಡೋಕೆ. ಇದು ಗುಲ್ಬರ್ಗ ಈಗ ಹೆಂಗೆ ಅನ್ಸ್ಲತ್ತಪ್ಪ ಅಂದ್ರೆ, ಒಂದು ಟೈಪ್ ಮಡಿಕೇರಿ ಫೀಲ್ ಆಗ್ಲತ್ತ ನಮಗೆ. ಸೊ ಹುಡುಗ ಹುಡುಗಿ ಬಂದರು ಬೈ ಗುಲ್ಬರ್ಗ ಏನು ಅವಾಗಿಂದ ನಾನು ಸ್ವಲ್ಪ ಏನಂತಾರೆ ಬಿಲ್ಡಪ್ನಾಗಿದ್ದೆ ಭಾಳ. ಏನಪ್ಪ ಗುಲ್ಬರ್ಗ ಒಳಗೆ ಮಡಿಕೇರಿ ತೋರಿಸ್ತೀನಿ, ಕೂರ್ಗ್ ತೋರಿಸ್ತೀನಿ ಅಂತ ಸುಮ್ಮನೆ ಹೇಳಿಲ್ಲ. ಜಸ್ಟ್ ನಿಮಗೆ ಇವಾಗ ಅದು ಸೀನ್ ತೋರಿಸ್ತೀನಿ, ನೀವು ನೋಡ್ರಿ. ಜಸ್ಟ್ ಓಯ್ ನವಿಲ್, ಮೈ ಗಾಡ್. ಈಗ ಒಂದು ಸೀನ್ ತೋರಿಸ್ತೀನಿ ನೋಡ್ರಿ, ಜಸ್ಟ್ ಎಂಜಾಯ್.
ಓಕೆ ಈಗ ಆಲ್ಮೋಸ್ಟ್ ಕತ್ಲಾಕ್ ಬಂದದ. ಈಗ ನಾವು ಅಲ್ಲಿಗೆ ಹೋಗೋ ಪ್ಲ್ಯಾನ್ ಅದ. ಅಲ್ಲಿ ಕಾಣತೈತಲ್ಲ, ಸೊ ಅಲ್ಲಿಗೆ ಹೋಗ್ಬೇಕು. ಎಲ್ಲಿ ಅಲ್ಲ, ಓಕೆ ಓಕೆ, ಅಲ್ಲಿ ಹೋಗೋ ಪ್ಲ್ಯಾನ್ ಅದ. ಈಗ ಫಸ್ಟ್ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಅಲ್ಲಿದೊಂದು ವ್ಯೂ ನೋಡಮ್ರಿ. ಹುಚ್ಚಾತ್ರಿ ಪಕ್ಕ, ನೀವಂತ ಪಕ್ಕ ಹುಚ್ಚಾತ್ರಿ. भाई ये क्या था? This is heaven bro. Oh my god. अरे नडी ಬಂತನೆ ಬಂತಾ ಹಿಂಗೆ ಹೋಗೋಣ. ಓ ಭಾಯ್ ನಡಿ ನಡಿ ಬಾ ಹೋಗೋಣ ಬಾ. ಹೇರ್ ಸ್ಟೈಲ್ ನಡಿ. Exploring Gulbarga. Fuck. अयो भाई, ओ भाई, ओबा भाई ये क्या था? Where we came bro. ಓಕೆ, ಇಲ್ಲಿ ವ್ಯೂ ನೋಡ್ಬೇಕಪ್ಪ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೇನಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿರೋದು. ನಮ್ಮದು ಕೆಲಸ ಏನಪ್ಪ ಅಂದ್ರೆ ಎಕ್ಸ್ಪ್ಲೋರ್ ಮಾಡೋದು ನಮ್ಮ ಕೆಲಸ, ಮಿಕ್ಕಿರೋದು ನಿಮ್ಮ ಕೆಲಸ. ವ್ಯೂ ನೋಡ್ತೀನಿ. ಓಕೆ, ಸೊ ದಿಸ್ ಟೈಮ್ ವ್ಯೂ ನೋಡ್ರಿ ಅಷ್ಟೇ, ನಾನೇನು ಹೇಳಂಗಿಲ್ಲ ಇದ್ರ ಬಗ್ಗೆ.